ಬೆಳ್ಳ ಬೆಳತನಕ ಕನಸಿನಾಗ ಕಾಣತಾಳ ಗಿಣಿಯ ಮೂಗಿನಾಕಿ ಇವಳ ಕಡತಕ ಮಾಯವಾಗೈತೆ ನಿದ್ದೆಯ ನೀರಡಿಕೆ ಬೆಳ್ಳ ಬೆಳತನಕ ಕನಸಿನಾಗ ಕಾಣತಾಳ ಗಿಣಿಯ ಮೂಗಿನಾಕಿ ಇವಳ ಕಡತಕ ಮಾಯವಾಗೈತೆ ನಿದ್ದೆಯ ನೀರಡಿಕೆ ಮಂಜ ನನ್ಯಾಕಿಲ್ ಕರ್ಕೊಂಬಂದ್ರಿ ಮುಡ್ದಾರಡ್ಸಿಗಂಡ ಬುಡ್ಬುಡ್ಕ್ಯಾನ ಯೋಸೆ ಹಾಕಿ ಇದು ಮೊದ್ಲ ಗ್ರಾಮ ಪಂಚಾಯತಿ ಮೆಂಬರ್ ಕರೆಕ್ಟ್ ಚಂದಾಗ ಮೋಟ್ರ್ ಸುಟ್ರು ಕರೆಕ್ಟ್ ಆ ಮೋಟ್ರ್ ತುಂಬಿಸುವಲ್ಲ ಅದಕ್ಕೆ ಊರು ಹುಡುಗಿಯಾರ ಮಂದಿ ನನ್ನ ಬಡಿದಾರತ್ತ ಅದಕ್ಕೂ ನೀನು ಡ್ರೆಸ್ ಹಾಕೊಂಡು ಓಡಾಡಿ ಕರ್ಕೊಂಬಂದಿನಿ ಲೇ ಅಪ್ಪ ಲೇ ಎಸಿ ಪಾಪ ಸನ್ಯಾಸಿಗೆ ಸನ್ಯಾಸಿ ಪಾಪ ಸರೂರ್ಗೆ ಅಂದಂಗ ನೀನು ಪಾಪ ತಂದು ನನಗೆ ಹಾಕಿದ್ಲಿ ಮುಡ್ದಾರ ಸಿಗಂಡ ಇಲ್ಲೋ ಈಗ ನಾನು ಇರಾವ ನೀ ಚಡ್ಡಿ ದೋಸ್ತ ಒಬ್ಬ ಇಬ್ಬರು ಕೂಡಿ ಪಂಚಾಯತ್ ತೆಗ್ದಾಗ ಮಾಡ್ತೀವಿ ಅಂದ್ರೆ ನಾ ಒಬ್ಬ ಯಾಕಲತ್ ನಿನ್ನ ಹೇಳ್ಕೊಂಬಂದಿನಿ ಲೇ ಅಪ್ಪ ಹಂಗಾದ್ರೆ ಸಸಿ ಬಂದು ಮಾಡಲಿ ಅವಳಿಗೆ ಮೋಡಿ ಗಿಚ್ಚಕ್ಕೊಂಡಿ ತಾನು ಎಪ್ಪತ್ತಂಗದ ಕೊನೆ ಬಂದ ಟಚ್ ಮಾಡಿ ನಮ್ಮಯ್ಯ ಕೈ ಇಷ್ಟ ಮಾಡಿ ಹೊಂಟಂಗ ಕೈ ರೈ ರೈ ಹೊಂಟಂಗ ಕೈ ರೈ ರೈ ಹೊಂಟಂಗ ಕೈ ನಾವು ಬಿಡು ಎಲ್ಲರ ಒಂದು ಎಲ್ಲ ತಪ್ಪುವಾಗಿ ನಿಂತನೆ ಆಸೆ ಯಾಡ ಅಂದ ಬಿಡು ಮುನಿಗ ನಜುಡಿ ಕೈ ಮಾಡಿಡು ಇನ್ಫ್ಲುಯೆನ್ಸ್ ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ ನೋಡಿದಾರ ಬಿಡುದಿಲ್ಲ ಒದ್ರ ಮಟ್ಟಿ ಹೋರಿ ಚೂಡಿದಾರ ಉಟ್ಕೊಂಡ ಬರಬೇಡ ಪೋರಿ ನೋಡಿದಾರ ಬಿಡುದಿಲ್ಲ ಒದ್ರ ಮಟ್ಟಿ ಹೋರಿ ನೀ ಉಟ್ಟ ಬಂದ್ರ ಸೀರಿ ನೀ ನಾವುದಿಲ್ಲ ಹೋರಿ ಉಟ್ಟ ಬಂದ್ರ ಸೀರಿ ನೀ ನಾವುದಿಲ್ಲ ಹೋರಿ ನಡಿ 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 ಜಲ್ದಿ ತುಡಿ ಕರಿ ನಡಿ जीता ही जिसके लिए है ಸಸಿ ಏನ್ ಕ್ಯಾಟ್ ಉಬ್ಯಾವಲಿ ನಿನಗಲ್ಲ ನಿನಗಲ್ಲ ನೋಡಿ ಕಡಿಯಲಾಗ ಬಂದನೋ ಲೇ ನಿನ್ನ ನಲ್ಲ ಯಾನಲ್ಲೋ ನೀ ಬಾಯಿಲೆ ಹೋಗಿ ಹೋಗಿ ಅದನ್ನ ಹೋಗಿ ಯಾನಲ್ಲ ಅಂದ್ರೆ ಏನೇನು ಅವ್ನು ಮಾತಾಡವಲ್ಲ ಅಯ್ಯಯ್ಯೋ ನನ್ನಲ್ಲ ಸರಿ ಬಾ ಹಂಗಲ್ಲ ಅವಿ ತಮ್ಮ ಹೇಳತ್ತಾನ ನೋಡಿ ಕೇಳ ಬಾರೋ ಅಲ್ಲಾಕ ಏನ್ ಹೋಗಿಲ್ಲ ಇನ್ ಪೇಪರ್ ಹೋಗಿಲ್ಲ ಪೇಪರ್ ಬೇಡ ಒಂದು ಡ್ಯಾನ್ಸ್ ಹೋಗುದು ಬೇಡ ಒತ್ತೆ ಹೇಳಕ್ ಬಂದ ತಾಯಿಲ್ ಮಾಮ ಕೈತ ಹೋಗಿ ಏ ಕಾಕ ಯಾನ ಹೋಗಿ ವಾಟಿಕ ಶಾಂಪು ಹಚ್ಚಿ ತಳದಳ ಎಷ್ಟು ಚಂದ ಮರೆತವ ಕೂದಲ ಕೆಂಪನ ಹೆಲ್ಲಾಕಿ ನೆನಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ ಅವರ ಮನೆಯ
ಬಡ್ಕೊಂಡ್ ಶಶಿ! ಸಾಕಾತು. ಸ್ವಲ್ಪ ಟೈಮ್ ಒಂದ್ ತಿಂಗಳು ತಾಳಿ ಅವಿ ಮಾಡಿ ಅವಿ ಮಾತಂಗ ಓಡ್ಲಿ ಎಲ್ಲಿಲ್ಲ ಹುಡ್ದೈತಿ ಹೋಗಿ ಬಿಡ್ ನೋಡಿ ಅವ್ರ ಮಾಲಿ ನಿನ್ ನಡೆದು ಬಿಡು ಮತ್ತೆ ಏನ್ ಮಾಡುದಿನ ಮತ್ತೆ ಇನ್ನೇನು ಮಾಡಿದ್ರು ಸಲುವಾಗಿ ಊರ್ಲ ಕಣ ಸಾಯದಂತ ಇರುತ್ತೆ ನಮಗೆ ಅಲ್ಲ ಅಂತ ಮಾಲಕ್ರು ಅಂತ ಕಂಡು ಬಿದ್ದಾರ ಅವಾಗ ಮನುಷ್ಯರಲ್ಲ ಬಿಟ್ಟಲ್ಲ ಮಾವ ಒಂದ್ ಕುಡಿಯಾಕರೆ ಬಿಡು ನಮ್ಮನೆ ಕಡೆ ಅಂತೀನಿ. ನೀ ಹೇಳ್ತಿ ಹಿಂದ್ ಕೂತ ಅವ್ರು ಹೇಳ್ತಾರ ಉಸಾಬರ್ನ ಹೋಗಲ್ದಂಗ ಆಗ್ತದ ಬಾಳದಾಗ ಮಾಮ ಏನ್ ಹೇಳಿವ ವಾಪಸ್ ಬರುದು ಬೇಡ ನಾವು ಸೀನಿಗೆ ಏನ್ ಬರುದ ಬ್ಯಾಡಿನ ಟೈಮ್ ಕೊಟ್ರ ಬರುನು ಹಾ ಇಲ್ಲ ನೋಡಿ ಇಬ್ರು ಸೇರಿ ಚಾ ಕುಡಿದು ಬರೋಣ ಮತ್ತ್ ಏನ್ ಮಾಡುದು ಎಲ್ಲ ಅವಿಯ. ಮಾತ್ ಕುಲ್ಸಿದ್ದು ಗೋಕಾರಪ್ಪನ ಗುಡಿಯಾಗ ಇಟ್ಟಂಗ ಆತ್ ನಾ ಬಾಳೆ ಅವಿಯ ಅವ್ರ ತಲೆ ಮೇಲೆ ಬಿಟ್ಟು ಬಾಲಕ್ರ ಈಗ ಹೋಗುಣ ಹೋಗಿ ಬಿಡು ನೀ ಹೆಂಗಂತ ಇನ್ನೊಂದು ಒಗದಾಗಲೇ ಯಪ್ಪ ತಮ್ಮ ಇನ್ನೊಂದು ಒಗಿಲೇ ಅವನು ಅದು ಬೇಡ ಒಟ್ಟ ಅಡ್ಡ ನುಡಿ ಫಸ್ಟ್ ಕ್ಲಾಸ್ ಹೋಗದ್ ಬಿಡಿ ಅಡ್ಡ ನುಡಿ ಈಗ ಹೂ ಬೀಳ್ತಾವ ಈ ಕಡೆ ಕಲ್ಲು ಬೀಳ್ತಾವ ಬೇಡ ಹೋಗ್ರಿ. ಅವ ಎದ್ದ ಟೈಮ್ದಾಗ ಕಟ್ ಮಾಡ್ಬಿಡಾರ ಇವ್ರು ಅಟ್ಟ ಅದ ಚಾಲು ಆದಾಗಿಂದ ಇಟ್ಟ ನಮ್ಮ ಹನ್ನೆ ಬರ್ರೆ ನಡಿ ನನ್ನ ಪರಿಸ್ಥಿತಿ ಯಾರಿಗೆ ಬರ್ಬಾರ್ದೇವ ಅವನು ನಮ್ಮಪ್ಪ ಬದುಕ್ಯಾನ ನಮ್ಮಪ್ಪ ಬದುಕು ಬದ್ಲಿ ನಮ್ಮವ್ರು ಇರಬಾರ್ದ ಮಾಮ ಇವತ್ತು ಯಾಕೋ ಏನು ನಮ್ಮವ್ ಶಶವ ಬಾಳ ನೆನಪಾಕತ್ತಾಳ ನನಗ ಶಶಿ ಹಾಲು ತುಪ್ಪದ ತವರವ್ವ ಗಂಜಿಗೆ ಗತಿಯಲ್ಲಿಲ್ಲವ್ವ ಇಲ್ಲವ್ವ ಹೊಟ್ಟೆಗ ಸಂಕಟಲಾಗ್ತೈತಿ ಬ್ರಹ್ಮ ಗಂಟು ಬಿದ್ದಾನ ನಮ್ಮವ್ವ ನನ್ನ ಹಣೆ ಬರಕತೆಯವ್ವ ಯಾರಿಗೆ ಹೇಳಲಿ ದುಃಖವ್ವ ನನ್ನ ಹಣೆ ಬರಕತೆಯವ್ವ ಯಾರಿಗೆ ಹೇಳಲಿ ದುಃಖವ್ವ ಹೆಣ್ಣಾಗಿ ಹುಟ್ಟಬಾರದವ್ವ ಯಾಕೆ ಚೊಲ್ಲಂತವ್ವ ಯಾಕೆ ಚಂಚಲಂತವ್ವ ತಾಯಿ ಹಡೆದವ್ಗ ನೆನೆಸೈತೆ ಜೀವ ತಾಯಿ ಹಡೆದವ್ಗ ನೆನೆಸೈತೆ ಜೀವ ದಂಡಿಗೆ ಇನ್ನೊಂದ್ಸಲ ಸತ್ರ ನಂದೇನ ಇರ್ರಿ ಅವಿಯ ಪಾಪ ಅಣ್ಣನ ಮೇಲೆ ಸಿಡ್ತು ದಡ್ಡಿಗಿ ಬಾರ ಗಿಡ್ಡಿ ಏಯ್ ನಂದೈತಿ ಕುರಿ ದಡ್ಡಿ ಎಲ್ಲ? ದಡ್ಡಿಗಿ ಬಾರ ಗಿಡ್ಡಿ ನಂದೈತಿ ಕುರಿ ದಡ್ಡಿ ದಡ್ಡಾಗ ಸಿಕ್ಕಾರ ಬಾರಿ ಬಾರಿ ಕಂಪನ ಬಾರಿ ಅವೇ ಮತ್ತೇನ್ ಮಾಡಕ್ ಪಾಪ ಹುಡುಗ ಒಟ್ಟು ಟೈಮ್ ಕೊಡೋದು ಮನ್ಸಿಗಾಗ ಹೋದ್ ನಮ್ಮವ ನಿಮ್ಮ ಅಪ್ಪ ಹೋಗದ ನಡಿ ನಡಿ ಮಾವ ನಡಿ ಇಟ್ಟು ಕೊಟ್ಟಿದ್ದ ನಮ್ ಪುಣ್ಯ ಇವತ್ತ ಬೇಡವೇ ನಡಿ ನೋಡಲ್ಲ ಹಚ್ಚೆ ಹಚ್ಚೆ ಇವನು ಅವನು ಏನಲೇ ಇವು ಎತ್ತಾಗಿದಾರ ಬಗಳ ಕೂತ ಬರಾಕತ್ತಾವ ಹಚ್ಚೆ ಇದು ಯಾವ್ದೇ ದಿಬ್ಬದ ಮನೆ ಬೀದಿ ನಾಯಿ ಅಲ್ಲೋ ತಾಮ್ಗುಡ್ರೆ ಉಪ್ಪು ಹೇರಿಸಿ ಹೆಣ್ಣು ಹುಡುಗರು ನೋಡಕ್ ಬಂದ ಕೂತು ಹುಡುಗರೇ ಏನಾರ ನನ್ನ ಮಗಳ ನಾಟ ನೋಡ್ರಿ ಏನಪ್ಪ ಈ ಕಡೆ ಎಲ್ಲಾರ ಬಂದದ್ದು ಅವನ ನೀರು ಖಾಲಿ ಆಗೈತೆ ಅಂತೇಳಿ ಹರಬಿ ಖಾಲಿ ಮಾಡಿ 4 ತಾಸು ಆತು ಹೋಗಿ ಇವನವ್ನು ಇನ್ನ ಮನಿ ನೆನಪ ಆಗವಲ್ಲಾಗೈತೆ ಈ ಯಾವ ಮುದುಕನ ಬೆನ್ನ ಎತ್ತು ಹೋತು ಯಾವ ಹುಡುಗರು ಬೆನ್ನ ಹತ್ತಿ ಹೋತು ನನಗೆ ಒಂದು ತಿಳಿವಲ್ಲಾಗೈತೆ ಸಾಕಾಗಿ ಹೋಗೈತೆ ನೋಡಪ್ಪ ನನ್ನ ಮಗಳ ಸಲುವಾಗಿ ಅಂತ ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು ಹಡೆದ ಕಪ್ಪಿಗಾಗಿ ತಾಯಿ ಹಡೆದ ಕಪ್ಪಿಗಾಗಿ ತಂದೆ ಕಣ್ಣೀರು ಸುರಿಸಬಾರದು ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು
ರಂಜನಾ ರಂಜನಾ, ವೆಲ್ಕಮ್ ಮೈ ಡಿಯರ್ ರವಿ ವರ್ಮಾ, ವೆಲ್ಕಮ್. ಯಾಕಿಷ್ಟು ತಡ? ನನ್ನ ಬೆಸ್ಟ್ ಫ್ರೆಂಡ್ ಮ್ಯಾರೇಜ್ ಪಾರ್ಟಿಗೆ ಹೋಗಿದ್ದೆ. ಎಲ್ಲಿಗೆ ಬಂತು ನಿನ್ನ ನಾಟಕ? ಬೇಗ ಈ ಮಡಿಯ ಒಡೆಯನನ್ನ ಹೊರಹಾಕಿ ನಿನ್ನನ್ನೇ ಈ ಮಡಿಗೆ ಒಡೆಯನನ್ನಾಗಿ ಮಾಡಬೇಕೆನ್ನೋದೊಂದೇ ಬಾಕಿ ಉಳಿದಿದೆ. ಎಂತ ಚಾಣಕ್ ಸ್ಥಳೀಯವಳೆ ನೀನು. ತಲೆ ಬರಹ ಹಾಕಿದವನು ನೀನೇ ಅಲ್ವೇ, ನಾನು ಮಿಥ್ಯ ಮಾತ್ರ. ನಿನ್ನಂತವಳು ನನಗೆ ಪ್ರೀತಿ ಅಮ್ಮಗೆ ಸಿಗಬೇಕಾದ್ರೆ ನನಗಾಗೂ ಜನ್ಮದ ಪುಣ್ಯವೋ ನಾಕಣಿ. ಬಾ ರಂಜನಾ, ಚಂದ್ರನ ಹಿಂಬಾಲಿಸುತ್ತಾರೆಯಂತೆ ನೀ ನನ್ನ ಹಿಂಬಾಲಿಸಿ ಹಾಡಿತನಿಸು ಬಾ. ತಪ್ಪಬಹುದೇ ನಿಮ್ಮ ಮಾತು. ಅಣ್ಣನೆಂದು ನಟನೆ ಮಾಡಿ ಈಗ ನನ್ನ ಬಾವಿಗೆ ವಿಷ ಹಿಂಡಿದೆಯಾ ನೀಚ, ನಿನ್ನನ್ನು ಪ್ರಾಣದಿಂದ ಉಳಿಸಲಾರೆ. ಯಾಕೆ ಬಡ್ಕೊಳ್ತೀಯ? ನೀನು ಹೋಟೆಲ್ಗೆ ಹೋಗಿ ಬೈಟು ಕಾಫಿನ ಕುಡಿಯುತ್ತಿಲ್ಲ, ಅದರಂತೆ ಕಾಫಿ ಆಗಿರೋ ನನ್ನನ್ನ ಬೈಟು ಮಾಡಿದ್ದಾನೆ. ಇದ್ರಲ್ಲೇನಿದೆ ತಪ್ಪು? ಹೊಚ್ಚು ಬಾಯಿ ಹೆಣ್ಣೆ, ಹೊಲಸು ಹೆಣ್ಣೆ, ಗಂಡನಂತ ಗಂಡನ ಎದುರಿಗೆ ಮಿಂಡ ನಾಡಿನ ಹಾಡಿ ಕುಣಿದು ಬೈಟು ಕಾಪಿಗೆ ಹೋಲಿಸಿ ಗಂಡ ತಾಳಿ ಕಟ್ಟಿದ ಮಾಪಿ ಅಂತ ಹೇಳ್ತೇನೆ. ಸೂಳೆ ನೀನು ಎನ್ನಲ್ಲ ಹೆಮ್ಮಾರಿ. ರಾಕ್ಷಸಿ ಅಂತೀಯ? ಅಂದುಕೊಂಡ್ರೆ ತಪ್ಪೇನೂ ಇಲ್ಲ. ಏನೋ ತಾಳಿ ಕಟ್ಟಿದ ಪಾಪ. ಮೊದಲು ನಿನ್ನನ್ನ ನೀ ಅರ್ಥ ಮಾಡ್ಕೊ. ನೀ ನನಗೆ ತಾಳಿ ಕಟ್ಟಿದೆ, ನಾನು ನಿನಗೆ ಮೋಸ ಮಾಡಿದ್ದಕ್ಕಾಗಿ ನನಗೆ ಸೂಳೆ ಅಂತ ಬೊಗಳಿದೆಯಲ್ಲ. ಇಡೀ ಊರಿಗೆ ಒಡೆಯನಾದ ನೀನು ನಿನ್ನ ಮೊದಲ ಧರ್ಮ ಪತ್ನಿಗೆ ಶಿವನ ಸಾಕ್ಷಿಯಾಗಿ ತಾಳಿ ಕಟ್ಟಿ ಏಕ ಪತ್ನಿ ವ್ರತ ಮಾಡಬೇಕಾದ ನೀನು ಅವನಿಗೆ ಮೋಸ ಮಾಡಿ ಮತ್ತೆ ನನಗೆ ತಾಳಿ ಕಟ್ಟಿ ನಿನ್ನ ಕಾಯ ಸುಖ ತೀರಿಸ್ಕೊಂಡಿಯಲ್ಲ. ನೀನೆಂತಹ ನಾಲಾಯಕ. ಮತ್ತೆ ಮತ್ತೆ ನೀ ನನ್ನ ಮೇಲೆ ಕೈ ಎತ್ತಿದ್ರೆ ಎತ್ತಿದ ನಿನ್ನ ಕೈಯನ್ನೇ ಕತ್ತರಿಸಬೇಕಾದಿತ್ತು. ಎಚ್ಚರ. ಮಾತಗಾರ್ತೇನೆ. ಅಂದು ನಿನ್ನನ್ನು ಹೆಂಡತಿನಾಗಿ ಕಟ್ಟಿಕೊಂಡು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆಶ್ರಯ ಇಲ್ಲದ ಬಾಳಿಗೆ ಆಧಾರವಾಗಿ ನನ್ನ ಸಂಸಾರ ನಿನ್ನ ಸತ್ಯನಾಗಿ ನಿನ್ನ ಸತಿಯನ್ನು ಸೂಳೆಯಲ್ಲಿ ಇರಬಾರದು. ದಾಟ ಮೊದಲು ನನ್ನ ಮನೆ ದಾಚೆ. ಮಣೆ, ಎಲ್ಲಿದೆ ನಿನ್ನ ಮಣಿ? ಎಂದು ನೀ ನನ್ನ ಕರುಳಿಗೆ ತಾಳಿ ಕಟ್ಟಿದೆಯೋ ಅಂದೇ ಹಾರಿ ಹೋಗಿದೆ ನಿನ್ನ ಹೆಸರಿಗಿದ್ದ ಮಣಿ. ಇಲ್ಲಿಯವರೆಗೂ ನೀ ನನ್ನ ದೇಹ ಸುಖ ಉಂಡಿದ್ದೀಯಾ ಅಂದ ಮಾತ್ರಕ್ಕೆ ನಿನಗೀಗ ಇರಲಿಕ್ಕೆ 1 ಗಂಟೆ ಟೈಮ್ ಕೊಡ್ತೀನಿ. ಆ ವೇಳೆ ಮುಗಿದ ತಕ್ಷಣ ದಾಟು ನೀ ನನ್ನ ಮನೆಯಿಂದ ಆಚೆ. ಇರದಿದ್ರೆ ನಾನು ನಿನ್ನ ಕತ್ತಿಗೆ ಕೈ ಕೊಟ್ಟು ಮನೆಯಿಂದ ಹೊರ ಹಾಕ್ಬೇಕಾಗತ್ತೆ. ಬಾಂಡೆಯನ್ನೇ, ಒಂದು ಆ ರಾಜವರ್ಮನ ಮನೆಯಲ್ಲಿ ನೀ ಹೀಗಿದೆ ಅಂತ ತಿಳಿದರೆ ಅವತ್ತ ನಿನ್ನ ಕತೆ ಮುಗಿಸ್ತಿದೆ. ಆದರೆ ನಿನ್ನ ಅಕ್ಕ ಸೂಳೆತನ ಇಲ್ಲೆಂದಲೇ ನೀನಿದೆ ಅಂತ ತಿಳಿದರೆ ನೀನು ನಿನ್ನ ಅಕ್ಕನ ತರ ವೇಷ ನಿನ್ನಲ್ಲಿ ಇರಲಿ ಅಂತ ತಿಳಿದುಕೊಂಡಿದೆ. ನಿನ್ನ ಕೈ ಹಿಡಿದು ನನ್ನ ಆಸ್ತಿ
ನನ್ನ ಮಾನ ಮರ್ಯಾದೆ ನನ್ನ ಗೌರವನೆಲ್ಲ ಹಾಳು ಮಾಡಿಬಿಟ್ಟೆಲೆ. ಸಂಸಾರದ ಆಳವನ್ನರಿಯದ ದಮ ನೀನಾಗೆ ಅನೇಕ ಜನರಿಂದ ಮೃದು ಜನಾಂಗದ ಒಡೆಯನೆಂದು ಹೊಗಳಿಸಿಕೊಂಡ ನೀನು ಮತ್ತೆ ನನ್ನಂತವಳ ಕೈ ಹಿಡಿಯೋದಕ್ಕೆ ನಿನಗಾವತ್ತೇ ನಾಚಿಕೆ ಬರಲಿಲ್ಲವೇ? ಇಂದಿನ ಪಂಚಾಯಿತಿ ಹೇಳೋ ನಾಗರಿಕರೆಲ್ಲ ನಿನ್ನ ಚರಿತ್ರೆಯನ್ನ ನೋಡಿ ಪಾಠ ಕಲಿತುಕೊಳ್ಳಲಿ. ರಂಜನಾ ರಂಜನಾ, ಎಂತ ದುಸ್ತರವಾದ ಎತ್ತ ಮಾತನ್ನು ಕೇಳಿದಲ್ಲಿ ನನ್ನ ಹೃದಯ ಒಡೆದು ನಡುಗುತ್ತದೆ. ನಿನ್ನ ಮೋಸದ ಮಾತಿಗೆ ನಾನು ಮನಸ್ಸೋತು ನನ್ನ ಆಸ್ತಿಯೆಲ್ಲ ಕಳೆದುಕೊಂಡೆ. ಹುಲಿಯಂತ ಹಳೆಯನನ್ನು ಕಳೆದುಕೊಂಡೆ. ನನ್ನ ಧರ್ಮ ಪತ್ನಿಯಾಗಿ ಕೊಡಬಾರದು ಕಷ್ಟ ಕೊಟ್ಟೆ. ನನ್ನ ಬಲವಂತಾದ ಆಸ್ತಿಯಲ್ಲ ನಿನ್ನ ಹೆಸರಿಗೆ ಮಾಡಿ ನನ್ನ ಗೌರವವನ್ನು ಹಾಳು ಮಾಡಿಕೊಳ್ಳದೆ ಪಂಚಾಯತಿ ಸ್ಥಾನ ಹೇರುವ ನನ್ನ ತಂದೆ ಈ ಬಂಗಾರ ಕೈಚ ಇರಲಿ ಅಂತ ಹತ್ತು ತಲೆ ನನ್ನ ತಂದೆ ಕವಚ ಕಳೆದುಕೊಂಡೆ. ನೀನು ಹೆಣ್ಣಲ್ಲ, ನನ್ನ ಹಾಲಿನಂತ ಸಂಸಾರದಲ್ಲಿ ವಿಷ ಬೆರೆಸುವ ಸುಳಿ ರಾಕ್ಷಸಿ, ನಿನ್ನನ್ನು ಪ್ರಾಣದಿಂದ ಉಳಿಸಲಾರೆ. ಏನಿಲ್ಲೋ ಇನ್ನು ಮೇಲೆ ಇದು ನಿನ್ನ ವಸ್ತು ಅಲ್ಲ. ರಂಜನಾ, ಅವನು ಕಟ್ಟಿ ತಾಳಿ ಹರಿದು ಬಿಸಾಕೋಣ ಮಖಕ್ಕೆ. ಈ ಬಾಳ್ ನೋಡಿ ದಾಟಲೇ ಮನೆಯಿಂದ ಆಚೆ. ಲೇ ರವಿವರ್ಮ, ನಾನು ಹೂ ಎಂಬ ಸಂಸಾರಕ್ಕೆ ಮುಳ್ಳೆ ನೆಚ್ಚಿದ ನಿನ್ನನ್ನು ಪ್ರಾಣದಿಂದ ಉಳಿಸಲಾರೆ. ನನ್ನ ಕತ್ತನ್ನೇ ತೆಗೆದು ಬಂದ ನಿನ್ನಂತ ಎಷ್ಟೊಂದರ ಕುಂಡಿಗಳು ತಮ್ಮ ಕತ್ತನ್ನೇ ಕಳೆದುಕೊಂಡು ಸಪ್ತ ಸಾಗರದಲ್ಲಿ ತೇಲಿ ಹೋಗಿದ್ದಾರೆ. ನೆನಪಿಸಿಕೋ ರವಿವರ್ಮ, ಈ ದೊಡ್ಡ ಈಗ ನಿನ್ನ ಮಾತಿನ ಸಿಡಿತಕ್ಕೆ ನಿನ್ನೆಲ್ಲ ಆಸ್ತಿ ಹೋಯಿತು. ಆದರೆ ಅದೇ ನಿನ್ನ ಮಾತಿನ ಸಿಡಿತಕ್ಕೆ ಮುಂದೆ ನಿನ್ನ ಮುತ್ತು ಕೂಡ ಒಡೆಯುತ್ತದೆ. ನೆನಪಿರಲಿ, ಅಂದು ನೀ ಶಾಂತಿಗೆ ತಾಳಿ ಕಟ್ಟಿದ್ದ ನೆನಪಾದರೆ ಪಾದದಿಂದ ನೆತ್ತವರೆಗೆ ಉರಿ ಹತ್ತಿರುತ್ತದೆ. ರವಿವರ್ಮ, ಅದೇನೊಂದು ದೊಡ್ಡದಾಗಿ ನಿರ್ಮಿಸಿದೆ ಆ ಕಟುಕ. ನಾನು ಇವಳ ಮಾತಿಗೆ ಹುಚ್ಚನಾಗಿ ನನ್ನ ಆಸ್ತಿ ಎಲ್ಲ ಕಳೆದುಕೊಂಡಿರಬಹುದು, ಆದರೆ ತಾಕತ್ತು ಕಳೆದುಕೊಂಡಿಲ್ಲ ರವಿವರ್ಮ. ನೀ ಹಾಕಿದ ಮುಂದಿನ ಸಂಚಿಗೆ ನಾ ಮೆಚ್ಚಿದ ಮಿಡಿ ನಾರರಾಗಿ ತೊಡ ಚಪ್ಪರಿಸಿ ಜಡವಾದ ನಿನ್ನ ದೇಹಕ್ಕೆ ಕಚ್ಚಿ ಹೊರ ಬಂದ ನಿನ್ನ ರಕ್ತದಿಂದ ನಿನ್ನ ದೇಹಕ್ಕೆ ನನ್ನ ಸಿಡಿಲಿಗೆ ನಿನ್ನ ಎದೆ ಮೇಲೆ ಶಬ್ದ ಬರೆಯದಿದ್ದರೆ ನಾನು ಶ್ರೀರಾಮಚಂದ್ರನೇ ಅಲ್ಲ. ಅದಕ್ಕಿಂತ ಮೊದಲೇ ನಿನ್ನ ಶಾಂತಿಯ ಶೀಲತೆಂದು ನಿನ್ನ ಪ್ರಾಣ ಯಮನ ಮಾರ್ಗವಾಗಿ ಕಳಿಸಿಬಿಡುವೆ. ಏನಂದಲೇ ರವಿವರ್ಮ? ಇಲ್ಲ ಶಾಂತ, ಇಲ್ಲ. ಬಿಡ್ರಿ ಅವನ ಕೈಯನ್ನ. ಇಲ್ಲ ಶಾಂತ, ಇಲ್ಲ. ನಮ್ಮ ಸಂಸಾರ ಹಾಳು ಮಾಡಿದವನು ಇವನು ಪ್ರಾಣ ತಗೊಂಡೇ ಸಾಯ್ತೀನಿ. ನೋಡಿ, ಅವ್ರ ಮೇಲೆ ಕೈ ಮಾಡಿದ್ದಾದ್ರೆ ನಿಮಗೆ ನನ್ನ ಮೇಲೆ ಹಾನಿಯಾಗಿದೆ. ಸ್ವಾಮಿ, ಈ ಚಾಂಡಲ ಕೃತಿ ನನಗೆ ಮೊದಲೇ ಗೊತ್ತಿತ್ರಿ. ನಾನು ಹೇಳಿದ್ರೆ ನನ್ನ ಮಾತನ್ನ ನೀವು ನಂಬುತ್ತಾ ಇರಲಿಲ್ಲ. ನಾವು ಬದುಕಿದ್ರೆ ಇಂಥ ಆಸ್ತಿನ 10ರಷ್ಟು ನಾವು ಗಳಿಸ್ಬೋದು. ನಡೀರಿ, ಈ ಮನೆಯಿಂದ ಹೊರಟೋಗೋಣ. ನಮ್ಮ ಹೆಂದ್ರಾತಿಯಿಂದ ಬದುಕಲಿ ಈ ನಾಯಿಗಳು. ಬನ್ರಿ ಬನ್ರಿ, ಮನೆಯಿಂದ ಹೊರಟೋಗೋಣ. ಏನೈತಿ ಜೀವನದಾಗ ಹೋಗುತ್ತೈತು ಮನ್ನಾಗ, ಏನೈತಿ ಜೀವನದಾಗ ಹೋಗುತ್ತೈತು ಮನ್ನಾಗ, ಚಿಂತಿಲ್ದ ಕೂಡುತ್ತೈತು ಎಂದಿಗಿರದ ಮನೆಯಾಗ.
ಅಂತೂ ಮಂಗಲಗೊಂಡಿತೇ ನನ್ನ ನಾಟಕ. ಬನ್ನಿ ಹೋಗೋಣ. ಸತ್ಯವೇ ಉಳಿಯುವುದು, ಧರ್ಮವೇ ಉಳಿಯುವುದು ಎಂಬುದಾದರೆ ಬಾಳಿನಲ್ಲಿ ನಮ್ಮ ಬಾಳಲಿ. ದೇಶವೇ ಉಳಿಯುವುದು, ಇಂಥ ಪರಿತಿರಿಸಿದ ಸುತ್ತ ಹತ್ತಿದೆಯಾ ಈ ಕಾಲಚಕ್ರವನ್ನು? ನನ್ನಂತ ಆದಷ್ಟು ಜನರು ದುರ್ದೈವಿಗಳು ದೌಡೆ ಸಿಕ್ಕರು ಸತ್ತಿದರು ನಾ ಕಾಣೆ. ನಾನೊಬ್ಬ ಸಮರ್ಥ ನಾಯಕನಾಗಿ ತಲೆ ಎತ್ತಿ ಬಾಳಬೇಕೆಂದರೆ ಮಾಯ ಛಾಯೆ ಬೀಸಿದ ಮಾಡಿಕೊಂಡ ಮಡಿದನ್ನು ಕಡೆಗಣಿಸಿ ನಡು ಬೀದಿಯಲ್ಲಿ ನಾವು ನನ್ನ ಮಾನ ಗೌರವನೆಲ್ಲ ಹಾಳು ಮಾಡಿಕೊಂಡೆ. ಎಲೆ ವಿಧಿಯೇ, ಇನ್ನಾದರೂ ಗೌರವದಿಂದ ನಮ್ಮನ್ನು ಬಾಳಲು ಕೈ ಬಿಡುವ. ಅಳಬೇಡಿ ಸ್ವಾಮಿ, ಅಳಬೇಡಿ. ನೋಡಿ, ವಿಧಿಗೆ ನಾವು ಎದುರಾಗಿ ನಿಂತಾಗ್ಲೇ ನಾವು ಸನ್ಮಾರ್ಗದ ಶಿಖರವನ್ನೇರಿ ನಲಿಯಲು ಸಾಧ್ಯನೇ. ನೋಡಿ, ನಿಮಗೆ ಬೆಂಬತ್ತಿದ ವಿಧಿಗೆ ಅಂದೇ ನಾನು ನಿಮ್ಮಿಂದ ದೂರ ಆಗ್ಬೇಕಾಗಿತ್ತು. ಎಲ್ಲವನ್ನು ನಾನು ಸಹನೆಯಿಂದ ಸಹಿಸಿಕೊಂಡೆ. ಅದಕ್ಕೆ ನನಗೆ ತಾಳಿ ಭಾಗ್ಯ ಸಿಕ್ತು. ಇಂದು ನನಗೆ ನನ್ನ ಮುತ್ತೈದೆ ಭಾಗ್ಯ ಸಿಕ್ತು ಸ್ವಾಮಿ, ಮುತ್ತೈದೆ ಭಾಗ್ಯ ಸಿಕ್ತು. ಹೌದು ಶಾಂತ, ಹೌದು. ನಿನ್ನ ಪತಿವ್ರತೆಯಾದ ಸ್ವಾಮಿ ನಿಷ್ಠೆ ನೋಡಿ ನನ್ನ ಪಾಮರಮಿಗೆ ಬುದ್ಧಿ ಕಲಿಸಲಿ ಜನತೆ. ನಡೆಯಿರಿ, ನಮ್ಮ ತಮ್ಮನಿದ್ದಲಿಗೆ ಹೋಗೋಣ, ನಡೆಯಿರಿ. ನನ್ನೆಲ್ಲ ಏಸು ಕೃತ್ಯವನ್ನು ನೋಡಿದ ನಿನ್ನ ತಮ್ಮನೆಂಬುವನೇ. ನೋಡಿ, ಅಂತವನಲ್ರಿ ನನ್ನ ತಮ್ಮ. ಅವನು ಎಂತವನಂತ ನಿಮಗೆ ಗೊತ್ತಿಲ್ವೇ? ನೋಡ್ರಿ, ಅಲ್ಲಿ ನೆನ್ಸು ಅಷ್ಟರಲ್ಲಿ ನನ್ನ ತಮ್ಮನೇ ಬಂದ್ಬಿಟ್ಟ. ಅಕ್ಕ, ಮಾಮ, ಏನಿದೆಲ್ಲ ನಿಮ್ಮ ಪರಿಸ್ಥಿತಿ? ಯಾಕೆ ಅಕ್ಕ ನಿಮ್ಮ ಕಣ್ಣಲ್ಲಿ ಕಣ್ಣೀರು? ಯಾವ ನರವ್ಯಾಘ್ರದಿಂದ ಏನಾದರೂ ತೊಂದರೆ ಐತೆ? ಹಾಗಿದ್ದರೆ ಹೇಳಕ್ಕ, ಈಗಲೇ ಹೋಗಿ ಅವನನ್ನು ಎಳೆದು ತಂದು ಕತ್ತರಿಸಿ ಹಾಕ್ತಾನೆ. ಹಾಗೇನಿಲ್ಲ ತಮ್ಮ. ಆ ರಂಜನಾ ಎಂಬವಳು ಇವರನ್ನ, ರಂಜನಾ ಎಂಬ ಇವರ ಸೂಳೆ ಏನು ಮಾಡಿದಳಕ್ಕ? ಮೋಸದಿಂದ ನಮ್ಮ ಆಸ್ತಿ ಪಾಸ್ತಿನೆಲ್ಲ ಕಿತ್ಕೊಂಡ್ಲು. ಬೇರೊಬ್ಬರ ಕೈ ಹಿಡಿದು ಸೂಳೆ ಆಗಿ ಹುಟ್ಟು ಬಟ್ಟೆಲೆ ನಮ್ಮನ್ನ ಮನೆಯಿಂದ ಹೊರ ತಳ್ಳಿದ್ಲು. ಅಷ್ಟೇ ಅಲ್ಲ, ಇವರು ಎರಡನೇ ಸತಿ ಅಂತ ಕೈ ಹಿಡಿದು ಕರೆತಂದ್ರು ಕೂಡ ಕಟ್ಟಿದ ತಾಳೆನೆ ಕಿತ್ತು ಬಿಸಾಕ್ಬಿಟ್ಲು ಆ ಪಾಪಿ. ಏನು ಹೇಳ್ತಾ ಇದೆ ಅಮ್ಮ ನೀನು? ಇವರು ಎರಡನೇ ಸತಿ ಎಂದು ಸ್ವೀಕರಿಸಿದ ತಾಳಿಯನ್ನು, ಕಟ್ಟಿದ ತಾಳಿಯನ್ನು ಹರಿದು ಹೋಗುದಳೆ, ಹರಿದು ಹೋಗುದು ಮತ್ತೊಬ್ಬರ ಕೈ ಹಿಡಿದಿರೋಳೆ. ಆ ಎಲ್ಲ ಆಸ್ತಿಯನ್ನು ಎತ್ತಿ ಹಾಕಿ ಇವರನ್ನು ಮನೆಯಿಂದ ಹೊರ ಹಾಕಿದಳೆ ಆ ಜಾರಣಿ. ಎಲೆ ಮನೆ ಮುರುಕ ಸೂಳೆ, ಅಂಜದ ಗಂಡಾಗಿ ಮೆರೆಯುತ್ತಿರುವ ನನ್ನ ಮಾವನ ಆಸ್ತಿಯನ್ನು ಎಲ್ಲ ಎತ್ತಿ ಹಾಕಿ ಅವರ ತಲೆಯಲ್ಲಿ ವಿಷದ ಬೀಜ ಬಿತ್ತಿ ಹಸನ್ಮುಖಿಯಾಗಿ ಬಾಳಬೇಕಿದ್ದ ಅವರ ಸಂಸಾರಕ್ಕೆ ಕೊಳ್ಳೆ ಹಾಕಿದಿ ಆ ಚಾಂಡಾಲಿನಿ. ನಿಮ್ಮಿಬ್ಬರ ಕತೆ ಮುಗಿಸದೆ ನಾ ಬಿಡಲಾರೆ. ಅಕ್ಕ, ಯಾರವರ ಕೈ ಹಿಡಿದ ಗಂಡು? ಅವನೇ, ಆ ಕುಲಘಾತಕ ರವಿವರ್ಮ. ರವಿವರ್ಮ, ಈ ಬೀರ ತನ್ನ ಮಾವನಿಂದ ದೂರಾದನೆಂದು ಈ ಚರಿತ್ರೆ ಬರೆದೆ ಆ ಮಗನೇ. ನೀನೆಂತ ಮಾಯದ ಜಾಲವೇ ಬೀಸಿದರು ಆ ಜಾಲವನ್ನು ಅರೆದೊಗೆದು ರಂಜನೆಯಿಂದ ಎತ್ತಿದ ಆಸ್ತಿಯನ್ನು ನಿಮ್ಮಿಬ್ಬರ ದಮನ ಮಾಡಿ ಮತ್ತೆ ಆ ಎಲ್ಲ ಆಸ್ತಿಗೆ
ನಮ್ಮ ಮಾವನನ್ನೇ ಅಧಿಪತಿಯನ್ನಾಗಿ ಮಾಡದಿದ್ದರೆ ನನ್ನ ಹೆಸರು ಬೀರನಿಲ್ಲ. ಅಕ್ಕ ಮಾಮ ಬನ್ನಿ ಹೋಗೋಣ. ದೇವ ಮಂದಿರದಲ್ಲಿ ದೇವರು ಕಾಣಲು